ಎಲ್ಲರಿಗೂ ಕನ್ನಡತಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ದಿವಸ ಶಿವರಾತ್ರಿ ಹಬ್ಬ, ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಎಲ್ಲರ ಮನೆಯಲ್ಲೂ ವಿಶೇಷವಾಗಿ ಪೂಜೆ ನಡೀತಿರುತ್ತೆ. ಸಾಮಾನ್ಯವಾಗಿ ಇವತ್ತಿನ ದಿವಸ ಫಲಹಾರ ಮಾಡೋದುಂಟು, ನಮ್ಮಲ್ಲೂ ಕೂಡ ಇವತ್ತು ಫಲಹಾರನೇ. ಇವಾಗ ಮಾರ್ಚ್ನಲ್ಲಿ ಯಾವುದೇ ಹಬ್ಬ ಬಂದರೂ ಅದ್ರ ಜೊತೆಗೆ ಅಮ್ಮಂದ್ರಿಗೆ ಇನ್ನೂ ಒಂದು ತಲೆ ಓಡ್ತಿರುತ್ತೆ, ಅದೇನು ಅಂದರೆ ಸ್ಕೂಲ್ಗಳಲ್ಲಿ ಎಕ್ಸಾಮ್ಗಳು ಶುರು ಆಗ್ತಾ ಇರುತ್ತೆ. ನಮ್ಮಲ್ಲೂ ಕೂಡ ನಾಳೆಯಿಂದ ನನ್ನ ಮಗಳಿಗೆ ಎಕ್ಸಾಮ್ ಇದೆ. ಆದರೆ ಅವರಿಲ್ಲಿ ಆರಾಮಾಗಿ ಓಡಾಡ್ತಿದ್ದಾರೆ, ಯಾಕೆಂದರೆ ಇವತ್ತು ಹಬ್ಬ ಅಲ್ವಾ, ಹಾಗಾಗಿ. ಬಟ್ ಪರವಾಗಿಲ್ಲ, ಆಮೇಲೆ ಓದ್ಕೋಬೋದು. ಇನ್ನು ಚಿಕ್ಕ ಕ್ಲಾಸಲ್ಲಿ ಇರೋದ್ರಿಂದ ಅಷ್ಟೊಂದೇನು ಟೆನ್ಷನ್ ಮಾಡ್ಕೊಳ್ಳೋದೇನಿರಲ್ಲ. ಬಟ್ ಇವಾಗಂತೂ ಸ್ಕೂಲ್ಗಳಲ್ಲೂ ಕೂಡ ಸಾಕಷ್ಟು ಸತಿ ರಿವಿಷನ್ ಮಾಡಿಸಿರ್ತಾರೆ, ಆದ್ರೂ ಓದ್ಕೋ ಕೂತ್ಕೊಂಡು ಅಂತ ಹೇಳ್ತಾ ಇದ್ದೆ. ಬಟ್ ಎಲ್ಲ ನಾನು ತಿಂಡಿ ತಿಂದ್ಬಿಟ್ಟು ಓದ್ತೀನಿ ಅಂತಿದ್ಲು, ನಾನು ಹೇಳಿದ್ದೀನಿ ತಿಂಡಿ ಆದಮೇಲೆ ಕೂತ್ಕೊಂಡು ಓದಬೇಕು ಅಂತ, ನೋಡೋಣ ಎಷ್ಟು ನಡೆಯುತ್ತೆ ಓದೋ ಪ್ರೋಗ್ರಾಮು ಅಂತೇಳಿ. ಈಗ ಸದ್ಯಕ್ಕಂತೂ ಫಲಹಾರ ತಿನ್ನೋವರೆಗೂ ನಡೀತಾ ಇದೆ, ಆ ಕಡೆ ಈ ಕಡೆ ಓಡಾಡಿಕೊಂಡು ಟೈಮ್ ಪಾಸ್ ನಡೀತಾ ಇದೆ. ಬಟ್ ಶಿವರಾತ್ರಿ ದಿವಸ ಜಾಗರಣೆ ಮಾಡೋದೇ ಒಂದು ವಿಶೇಷ. ನಾಳೆ ಎಕ್ಸಾಮ್ ಇದೆ, ಮತ್ತು ನಾಳೆಯಿಂದ ಸ್ಕೂಲ್ ಶುರುವಾಗುತ್ತೆ. ಜಾಗರಣೆ ಅಂತೂ ನನ್ನ ಕೈಲಿ ಸಾಧ್ಯ ಇಲ್ಲ ಅಂತ ಅನ್ಕೋತೀನಿ. 12 ಗಂಟೆವರೆಗಂತೂ ಎದ್ದಿರಕ್ಕೆ ಸಾಧ್ಯ ಇದೆ. ಅದಾದಮೇಲೆ ಫಲಹಾರ ಎಲ್ಲ ಮಾಡಾದಮೇಲೆ ಯೂಟ್ಯೂಬ್ ಕೆಲಸ ಇದೆ ಸಾಕಷ್ಟು. ಒಂದ್ಸತಿ ಕಮಿಟ್ ಆದಮೇಲೆ ಕೆಲಸ ಮಾಡಿ ಟೈಮಿಗೆ ಡೆಲಿವರ್ ಮಾಡೋದು ತುಂಬಾ ಮುಖ್ಯ. ಮಾಡ್ತೀವಿ ಅಂದಮೇಲೆ ಮಾಡ್ತಾ ಹೋಗ್ಬೇಕು, ಅದರಲ್ಲೇನು ವಿಶೇಷ ಇಲ್ಲ. ಸೊ ಹಬ್ಬದ ಜೊತೆಗೆ ಯೂಟ್ಯೂಬ್ ಕೆಲಸನೂ ಇದೆ. ಯೂಟ್ಯೂಬಿಂದ ನಾವಾಗೆ ಬ್ರೇಕ್ ತೊಗೊಂಡ್ರೆ ಉಂಟು, ಇಲ್ಲದೇ ಯೂಟ್ಯೂಬ್ ನಡೀತಾ ಇರುತ್ತೆ. ಅದಾಗಿ ಸೊ ಫಲಹಾರ ಮಾಡ್ತೀನಿ. ಏನು ಮಾಡ್ತೀನಿ, ಅವಲಕ್ಕಿ ಬಿಸಿಬೇಳೆಬಾತು, ಆಮೇಲೆ ಸಜ್ಜಿಗೆ ಮಾಡ್ತಾ ಇದ್ದೀನಿ. ಸಜ್ಜಿಗೆ ಮಾಡೋದನ್ನು ನಾನು ಹಿಂದೆ ತೋರಿಸಿದ್ದೆ, ಅವಲಕ್ಕಿ ಬಿಸಿಬೇಳೆಬಾತ್ ಮಾಡೋದನ್ನು ನೀವು ನೋಡ್ಬೋದು. ಬಟ್ ಡೀಟೇಲ್ಡ್ ರೆಸಿಪಿ ಬೇಕು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಚಾನಲ್ ಇದೆಯಲ್ಲ ನಂದು, ಅಲ್ಲಿ ನಿಮಗೆ ಖಂಡಿತ ನೋಡೋದಕ್ಕೆ ಸಿಗತ್ತೆ. ಸೊ ಫಲಹಾರ ಮಾಡ್ತಾ ಹೋಗ್ತೀನಿ, ಪೂಜೆ ಆಯಿತು, ಸರಿ ಇಷ್ಟೇ, ಬನ್ನಿ ನೋಡ್ತಾ ಹೋಗೋಣ. ಒಂದು ಹೆಲ್ಪ್ ಆಗಬೇಕಾಗಿದೆ, ಏನಂದರೆ ಬೆಳ್ಳಿ ಪಾತ್ರೆಗಳು ಸಾಮಾನ್ಯವಾಗಿ ಕಪ್ಪಾಗತ್ತಲ್ವಾ, ಈ ಥರ ನೋಡಿ, ಇದೊಂದು ನಿಮಗೆ ತೋರಿಸೋಣ ಅಂತ ತೊಗೊಂಬಂದೆ. ಈ ಥರ ಕಪ್ಪಾಗತ್ತೆ, ಈ ಥರ ದೊಡ್ಡದ ದೀಪದ ಕಂಬನೂ ಕಪ್ಪಾಗತ್ತೆ, ಅಥವಾ ಪಂಚವಾಳ ಇದ್ರೆ ಅಂದರೆ ಅರ್ಶಿನ ಕುಂಕುಮ ಎಲ್ಲ ಹಾಕಿದಿರ್ತಲ್ಲ ಅದು ಕೂಡ ಕಪ್ಪಾಗತ್ತೆ. ಅದನ್ನು ತೊಳೆಯೋದಕ್ಕೆ ಕೆಲವೊಂದು ಟಿಪ್ಸ್ ನನಗೂ ಗೊತ್ತು. ಏನಂದರೆ ಒಂದು ಕಾಲ್ಗೇಟ್ ಟೂತ್ ಪೌಡ್ರನ್ನ ಹಾಕಿ ಉಜ್ಜುತ್ತಾರೆ, ಆಮೇಲೆ ಅಥವಾ ವಿಭೂತಿನ ಹಾಕಿ ಉಜ್ಜುತ್ತಾರೆ. ಆಮೇಲೆ ರೂಪೇರಿ ಅಂತ ಸಿಗತ್ತೆ ಒಂದು ಮಾರ್ಕೆಟಲ್ಲಿ, ಅದು 90 ರೂಪೀಸೋ ಏನೋ, ಅದು ಆ್ಯಸಿಡ್ ಥರ ಇರತ್ತೆ ಅಂತ ಅನ್ಕೋತೀನಿ. ಬಟ್ ಅದನ್ನು ಹಾಕಿ ಕ್ಲೀನ್ ಮಾಡಿದ್ರೆ ಬೆಳ್ಳಿ ಪಾತ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಆದರೆ ಅದು ಹಾಕಿದ್ಮೇಲೆ ಈ ಥರ ಕಪ್ಪಾಗೋದು ಇನ್ನೂ ಜಾಸ್ತಿ ಆಗತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ನಂಗೆ ಅದನ್ನು ಹಾಕಕ್ಕೆ ಇಷ್ಟ ಇಲ್ಲ. ಬಟ್ ಈ ಕಾಲ್ಗೇಟ್ ಟೂತ್ ಪೌಡ್ರು ಅಥವಾ ಏನು ವಿಭೂತಿ ಇರುತ್ತಲ್ಲ ಅದನ್ನು ಹಾಕಿ ಉಜ್ಜೋದು ತುಂಬಾ ಟೈಮ್ ತೊಗೊಳತ್ತೆ, ಆಮೇಲೆ ಉಜ್ಜಬೇಕಾಗತ್ತೆ. ತುಂಬ ಹೊತ್ತು ಉಜ್ಜಕ್ಕೆ ನನಗಾಗೋದಿಲ್ಲ, ಕೈಯೆಲ್ಲ ಜುಮ್ ಬಂದ್ಬಿಡುತ್ತೆ, ಹಂಗಾಗಿ ನನಗೆ ಅದೆರಡೂ ಆಗ್ತಿಲ್ಲ. ಇದ್ಯಾವ ಟಿಪ್ಸು ನನಗೆ ವರ್ಕ್ ಆಗ್ತಿಲ್ಲ, ನಿಮ್ಗೆ ಯಾವ್ದಾರ ಇನ್ಯಾವ್ದಾರು ತುಂಬಾ ಚೆನ್ನಾಗಿ ವರ್ಕ್ ಆಗುವಂಥ ಟಿಪ್ಸ್ ಇದ್ದರೆ, ಗೊತ್ತಿದ್ರೆ ಖಂಡಿತ ನಂಗೆ ಹೇಳಿ. ಎಸ್ಪೆಷಲಿ ಈ ಥರ ಬೆಳ್ಳಿ ಸಾಮಾನ ಕ್ಲೀನ್ ಮಾಡೋದಕ್ಕೆ ನೋಡಿ, ಈ ಥರ ಎಲ್ಲ ಕಪ್ಪಾಗಿರುತ್ತೆ. ನಿಮ್ಮಲ್ಲೂ ಈ ಥರ ಪ್ರಾಬ್ಲಮ್ ಇದೆಯಾ? ಸುಮಾರು ಜನರಲ್ಲಿ ನಾನು ಕೇಳಿದ್ದೀನಿ, ಎಲ್ಲರೂ ಈ ಥರ ಎಲ್ಲ ವಿಭೂತಿ ಹಾಕಿದ್ ಮಾಡೋದು ಅಥವಾ ಕಾಲ್ಗೇಟ್ ಟೂತ್ ಪೌಡ್ರಲ್ಲಿ ಮಾಡೋದು ಅಂತಾರೆ. ಬಟ್ ಅದು ತುಂಬ ಉಜ್ಜತಾನೆ ಇರಬೇಕು, ಆಮೇಲೆ ಸ್ಕ್ರ್ಯಾಚ್ ಆಗೋದು ಕೂಡ ಕಾಣಿಸ್ತು ನನಗೆ. ಆದರೆ ರೂಪೇರಿ ಅಂತ ಬರುತ್ತಲ್ಲ ಅದನ್ನು ಹಾಕಿ ಉಜ್ಜಿದ್ರೆ ಕ್ಲೀನ್ ಆಗುತ್ತೆ, ಬಟ್ ನಂಗೆ ಅದು ಇಷ್ಟ ಆಗ್ತಿಲ್ಲ ಯೂಸ್ ಮಾಡೋದಕ್ಕೆ. ಇದನ್ನೆಲ್ಲದನ್ನು ಬಿಟ್ಟು ಇನ್ಯಾವ್ದಾರ ನಿಮಗೆ ಸ್ಪೆಷಲ್ ಟಿಪ್ ಗೊತ್ತಿದ್ರೆ ಖಂಡಿತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ಅದನ್ನು ಮಾಡಿ ನೋಡ್ತೀನಿ ನಾನು. ಅಕಸ್ಮಾತ್ ಅದೇನಾದರೂ ವರ್ಕ್ ಆಯಿತು ಅಂತ ಇಟ್ಕೊಳ್ಳಿ, ಆಗ ಖಂಡಿತ ನಿಮ್ಮ ಹೆಸರನ್ನ ನನ್ನ ಬ್ಲಾಗ್ನಲ್ಲಿ ಹೇಳ್ತೀನಿ. ಹಾಗೆ ನಿಮಗೇನು ಅಭ್ಯಂತರ ಇಲ್ಲ ಅಂದರೆ ನಿಮ್ಮ ಫೋಟೋನ ಕೂಡ ನನ್ನ ಬ್ಲಾಗ್ನಲ್ಲಿ ಸೇರ್ಸೋಕ್ಕೆ ಇಷ್ಟಪಡ್ತೀನಿ. ನೀವು ನನಗೆ ಟಿಪ್ಸ್ ಹೇಳ್ತೀರಾ ಇದು ಬೆಳ್ಳಿ ಸಾಮಾನು ಕ್ಲೀನ್ ಮಾಡೋದಕ್ಕೆ ಅಂತ ಕಾಯ್ತಾ ಇರ್ತೀನಿ. ಮರಿದೇ ಹೇಳಬೇಕು, ಕಾಮೆಂಟ್ ಸೆಕ್ಷನ್ನಲ್ಲಿ ಬರೆದು ತಿಳಿಸಿದ್ರೆ ನನಗೆ ಸುಲಭ ಆಗುತ್ತೆ ನಿಮ್ಮ ಕಾಮೆಂಟ್ಸ್ನ ಓದಿ ಆ ಟಿಪ್ನ ಟ್ರೈ ಮಾಡೋದಕ್ಕೆ. ಸುಮಾರು ಹೊತ್ತಾಯಿತು ನಿಮ್ಮ ಹತ್ರ ಮಾತಾಡಿ ಆಗಲೇ ನಾನು.
ಶಿವರಾತ್ರಿ ದಿವಸ ಏನು ಒಂದೇನು ಅಂದರೆ ಅಡುಗೆ ಮಾಡೋ ಕೆಲಸ ಇರೋದಿಲ್ಲ, ಹಬ್ಬದ ಅಡುಗೆ ಮಾಡಬೇಕು ಅಂತೇನಿಲ್ಲ. ಉಪವಾಸ ಮಾಡೋದ್ರಿಂದ ಲೈಟಾಗಿ ಫಲಹಾರ ಏನು ಬೇಕಾರೋ ಮಾಡಿಕೊಂಡು ತಿನ್ಬೋದು, ಅಂದರೆ ಅನ್ನದ ಪದಾರ್ಥ ಬಿಟ್ಟು ಉಳಿದಿದ್ದು ಯಾವ್ದು ಬೇಕಾರೋ ಮಾಡ್ಕೋಬೋದು ನಮ್ಮನೇಲಿ. ಸೊ ಅದಾದಮೇಲೆ ನಾನು ಅವಲಕ್ಕಿ ಬಿಸಿಬೇಳೆಬಾತ್ ಮಾಡಿದ್ದೆ, ಸಜ್ಜಿಗೆ ಮಾಡಿದ್ದೆ. ಸೊ ಅದಾದಮೇಲೆ ಫಲಹಾರ ಮುಗೀತು, ಸ್ವಲ್ಪ ರೆಸ್ಟ್ ಆಯಿತು, ಹಾಗೆ ನಂಗೆ ಕೆಲಸ ಇತ್ತು, ಆ ಕೆಲಸನೂ ಮುಗಿಸ್ಕೊಂಡೆ. ಇವಾಗ ಸುಮಾರು ಸಂಜೆ 4 ಗಂಟೆ ಆಗ್ತಾ ಬಂತು. ದೇವಸ್ಥಾನಕ್ಕೆ ಹೋಗ್ಬೇಕು ಇವತ್ತಿನ ದಿವಸ. ನಮ್ಮನೆ ಹತ್ರನೇ ಒಂದು ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ, 1000 ವರ್ಷದ ಹಳೆ ಅಷ್ಟು ಹಳೆಯದು ಲಿಂಗ ಇದೆ ಅಲ್ಲಿ. ಪ್ರತಿ ವರ್ಷ ನಾವು ಅಲ್ಲಿಗೆ ಹೋಗೋದು. ಸೊ ಈ ವರ್ಷನೂ ಅಲ್ಲಿಗೆ ಹೋಗ್ತಾ ಇದ್ದೀವಿ, ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತೇಳಿ. ನೋಡೋಣ, ತೋರ್ಸೋಕ್ಕೆ ಸಾಧ್ಯ ಆದರೆ ತೋರಿಸ್ತೀನಿ. ಇವತ್ತಿನ ದಿವಸ ತುಂಬ ರಶ್ ಇದ್ದೇ ಇರುತ್ತೆ ಖಂಡಿತ, ಅದಂತೂ ಅದರೊಳಗೇನು ಡೌಟ್ ಇಲ್ವೇ ಇಲ್ಲ. ಎಲ್ಲ ದೇವಸ್ಥಾನ, ಎಲ್ಲ ಶಿವನ ದೇವಸ್ಥಾನದಲ್ಲೂ ಇವತ್ತು ರಶ್ ಅಂತೂ ಗ್ಯಾರಂಟಿ. ಸೊ ಇಲ್ಲೂ ರಶ್ ಇರುತ್ತೆ. ನಮ್ಮನೆಯಿಂದ ಸ್ವಲ್ಪ ಹತ್ರದಲ್ಲೇ ಇದೆ, ನಮ್ಮ ಅಪಾರ್ಟ್ಮೆಂಟ್ ಹಿಂಭಾಗದಲ್ಲೇ ಆ ದೇವಸ್ಥಾನ ಇದೆ, ಬಟ್ ಅಷ್ಟು ಹಳೇದು ಅಂತ ನಂಗೆ ಗೊತ್ತೇ ಇರಲಿಲ್ಲ. ಸೊ ಇಲ್ಲಿಗೆ ಬಂದಾಗಿಂದ ನಾವು ಅದೇ ದೇವಸ್ಥಾನಕ್ಕೆ ಹೋಗೋದು ಶಿವರಾತ್ರಿ ದಿವಸ. ಹೋಗ್ತೀನಿ, ನೋಡೋಣ ಅಲ್ಲಿ ಎಷ್ಟು ರಶ್ ಇದೆ. ನಿಜವಾಗ್ಲು ದೇವ್ರನ್ನ ತೋರ್ಸಕ್ಕೆ ಬಿಡ್ತಾರಾ ಗೊತ್ತಿಲ್ಲ, ತೋರ್ಸಕ್ಕೆ ಬಿಟ್ಟರೆ ನಿಮಗೂ ಕೂಡ ತೋರಿಸ್ತೀನಿ. ಶಿವರಾತ್ರಿ ದಿವಸ ನೀವು ಕೂಡ ದೇವಸ್ಥಾನಕ್ಕೆ ಹೋಗಿರ್ತೀರಾ ಅಂದ್ಕೊಳ್ತೀನಿ. ನಿಮಗೆ ಹೇಗಾಯಿತು ದರ್ಶನ, ನಿಮ್ಮ ಅನುಭವ ಹೇಗಿತ್ತು ಖಂಡಿತ ಕಾಮೆಂಟ್ ಸೆಕ್ಷನ್ ಬರೆದು ತಿಳಿಸಿ. ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಬರ್ತೀನಿ, ಆಮೇಲೆ ಮತ್ತೆ ಸಿಗೋಣ. ಆಯ್ತು, ನಿಮಗೆ ತೋರ್ಸಕ್ಕಾಗಲಿಲ್ಲ, ಪ್ರಸಾದನೂ ತಗೊಂಡ್ವಿ, ಹೀಗೆ ನಾವು ಶಿವರಾತ್ರಿನ ಆಚರಿಸಿದ್ವಿ, ಚೆನ್ನಾಗಿತ್ತು ಇವತ್ತಿನ ದಿವಸ ಅಂತ ಹೇಳ್ಬೋದು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ವಿಡಿಯೋನ, ಕನ್ನಡತಿ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನನ್ನ ಇನ್ನೂ ಒಂದು ಕುಕಿಂಗ್ ಚಾನಲ್ ಇದೆ, ಬೃಂದಾ ಕುಕ್ಕಿ ಅಂತೇಳಿ, ಅದನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಇಷ್ಟು ಹೇಳ್ತಾ ಹೋಗಿ ಬರ್ತೀನಿ, ಧನ್ಯವಾದಗಳು.